Доброго дня. Мене звати Оксана, я з України. Ми неймовірно вдячні цій святій землі. Приїхали сюди попросити про мир в Україні, щоб закінчилась війна, щоб все в нас було добре, щоб наші діти могли жити в мирній, здоровій, щасливій країні. Дякуємо всім і неймовірно вдячні цьому прийому, таким людям, які поруч, які допомагають нам, і цим святим місцям, які, надіємось, принесуть нам якусь допомогу, допоможуть нашій землі і країні. Закінчити війну і нехай наступить мир на нашій землі. Дякую вам. ನಮ್ಮ ಯಜಮಾನ್ರಿಗೆ ತುಂಬ ಸೀರಿಯಸ್ ಆಗಿತ್ತು ಕರೋನಾ ಟೈಮಲ್ಲಿ. ಆವಾಗ ಒಂದು ಅರ್ಕೆ ಮಾಡ್ಕೊಂಡಿದ್ದೆ. ಆವಾಗ ಅವರು ತುಂಬ ಹುಷಾರಾದರು. ತುಂಬ ಒಳ್ಳೆಯದಾಗಿದೆ. ಮಡ್ಲಕ್ಕಿ ರೇಷ್ಮೆ ಸೀರೆ ಕೊಡ್ತೀನಿ ಅಂತ ಮಾಡ್ಕೊಂಡಿದ್ದೆ. ಅದು ತೀರಿಸ್ದೆ ನಾನು ಹುಷಾರಾದಮೇಲೆ. ತುಂಬ ಪಾಸಿಟಿವ್ ಇದೆ, ತುಂಬ ಒಳ್ಳೆಯದಾಗಿದೆ. ನನ್ನ ಮಗಳಿಗೂ ಓದ್ತಾ ಇರಲಿಲ್ಲ, ಅವಳಿಗೂ ನಿಂಬೆಹಣ್ಣು ದೀಪ ಹಚ್ಚಬೇಕು ಅಂತ ಮಾಡ್ಕೊಂಡಿದ್ದೆ. ಅದು ಒಳ್ಳೆಯದಾಗಿದೆ. ಈಗ ಡಿಗ್ರಿ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಗಂಗಮ್ಮಾದೇವಿ ತುಂಬ ಪವರ್ಫುಲ್. ಸನಾತನ ಸಂಸ್ಕೃತಿ, ಹಿಂದೂ ಧರ್ಮ, ಸಂಪೂರ್ಣ ಹಿಂದೂ ಧರ್ಮದ ಕುರಿತಾಗಿ ಧರ್ಮವಾಹಿನಿ ಚಾನಲ್ ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.